ಸಮಾನ ಯಾರು? ಆಕಾಶದಳು ಈ ಭೂಮಿಯೊಳು ನಿನಗೆ ಸಮಾನ ಯಾರು? ಆತನು ಕೆಂಪು ಸಮುದ್ರವನ್ನ ತನ್ನ ಮೂಗಿನ ಉಸಿರಿನಿಂದ 2 ಭಾಗ ಮಾಡಿದಂತೆ. ಹಲ್ಲೆಲೂಯಾ. ಇಸ್ರಾಯೇಲರು ಹೊಡ್ಕೊಳ್ತಾ ಇದ್ರು, ಈ ಸಮುದ್ರವನ್ನ ನಾವು ಹೇಗೆ ಭಾಗ ಮಾಡಲಿ ಎಂಬುದಾಗಿ. ಹಲ್ಲೆಲೂಯಾ. ದೇವರು ಸಂಜೆ ಸಮಯದಲ್ಲಿ ಮೂಗಿನ ಉಸಿರು ಬಿಟ್ಟು 2 ಭಾಗ ಅಂತೆ. ಹಲ್ಲೆಲೂಯಾ. ಅಂತ ದೇವರು ನಿನ್ನ ದೇವರು. ಹಲ್ಲೆಲೂಯಾ. ಕೆಂಪು ಸಮುದ್ರವ ಒಡೆದು ನಿನ್ನ ಜನರನ್ನು ನಡೆಸಿದೆ ನೀ. ಕೆಂಪು ಸಮುದ್ರವ ಒಡೆದು ನಿನ್ನ ಜನರನ್ನು ನಡೆಸಿದೆ ನೀನೇ ಶಕ್ತನು, ಸರ್ವಶಕ್ತನು, ನಿನ್ನ ವಾಕ್ಯವು ಬದಲಾಗದು. ನೀನೇ ಶಕ್ತನು, ಸರ್ವಶಕ್ತನು, ನಿನ್ನ ವಾಕ್ಯವು ಬದಲಾಗದು. ಎಲ್ಲರೂ ಹೇಳಿ, ನಿನಗೆ ಸಮಾನ ಯಾರು? ಯಾರು ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ಆಕಾಶದಳು ಈ ಭೂಮಿಯೊಳು ನಿನಗೆ ಸಮಾನ ಯಾರು? ಆಕಾಶದಳು ಈ ಭೂಮಿಯೊಳು ನಿನಗೆ ಸಮಾನ ಯಾರು? ಇದು ವಾಕ್ಯ ಹೇಳ್ತದೆ, ಬಂಡೆಯನ್ನು ನೀನು ಸೀಳಿ ನಿನ್ನ ಜನರ ದಾಹವನ್ನು ನೀಗಿದೆ. ಇಸ್ರಾಯೇಲರು ಗುಡುಗುಟ್ಟಿದ್ರು, ನಮಗೆ ನೀರಿಲ್ಲ, ನಾವೇನ್ ಮಾಡ್ಲಿ ಎಂಬುದಾಗಿ. ದೇವರು ಕೋಪಗೊಳ್ಳಿಲ್ಲ, ನೀರಿಲ್ಲ ಎಂಬುದಾಗಿ. ಅಲ್ಲಲ್ಲಿ ಅವರಿಗೆ ಬಂಡೆಯನ್ನು ಸೀಳಿ ನೀರನ್ನು ಕೊಟ್ಟ. ಬಂಡೆಯಿಂದ ನೀರು ಬರ್ತದ? ಇಲ್ಲ, ಆದ್ರೆ ದೇವರಿಗೆಲ್ಲ ಸಾಧ್ಯ. ಹಲ್ಲೆಲೂಯಾ. ಬಂಡೆಯನ್ನು ನೀನು ಸೀಳಿ ನಿನ್ನ ಜನರ ದಾಹ ನೀಗಿದೆ. ಬಂಡೆಯನ್ನು ನೀನು ಸೀಳಿ ನಿನ್ನ ಜನರ ದಾಹ ನೀಗಿದೆ. ನಿನ್ನ ನಾಮ ಅತಿಶಯ, ಯಾವಾಗಲೂ ರಕ್ಷಿಸುವೆ. ನಿನ್ನ ನಾಮ ಅತಿಶಯ, ಯಾವಾಗಲೂ ರಕ್ಷಿಸುವೆ. ಎಲ್ಲರೂ ಸೇರಿ, ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ಯೇಸುವೆ, ನಿನಗೆ ಸಮಾನ ಯಾರು? ನಿನಗೆ ಸಮಾನ ಯಾರು? ಆಕಾಶದೊಳು ಈ ಭೂಮಿಯೊಳು ನಿನಗೆ ಸಮಾನ ಯಾರು?